ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ಗೆ ದಿನ ಕಳೆದಂತೆ ಟೆನ್ಷನ್ ಜಾಸ್ತಿ ಆಗಿದೆ. ಅದರಲ್ಲೂ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಅದ್ರ ಬಗ್ಗೆನೆ ಅವರಿಗೆ ಚಿಂತೆ ಆಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಬೇಲ್ ಅರ್ಜಿಗೂ ಕೂಡ ಅವರ ಪರ ವಕೀಲರು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಮೊನ್ನೆ ವಿಜಯಲಕ್ಷ್ಮಿ ಬಳ್ಳಾರಿ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಆ ಬೇಲ್ ಅರ್ಜಿಗೆ ಸಹಿಯನ್ನ ಹಾಕಿಸ್ಕೊಂಡು ಬಂದಿದ್ದಾರೆ ದರ್ಶನ್ ಅವರ ಹತ್ರ. ಸೋಮವಾರವೇ ಬೇಲ್ಗೆ ದರ್ಶನ್ ಪರ ವಕೀಲರು ಅರ್ಜಿ ಹಾಕುವಂತ ಸಾಧ್ಯತೆಗಳಿದೆ. ಈಗ ದರ್ಶನ್ಗೆ ಜಾಮೀನು ಸಿಗುತ್ತೋ ಇಲ್ವೋ, ಏವನ್ ಪವಿತ್ರಾಗೆ ಹೈಕೋರ್ಟ್ ನಿಂದ ಬೇಲ್ ಸಿಕ್ಕಿಲ್ಲ, ತನಗೂ ಬೇಲ್ ಸಿಗುತ್ತೋ ಇಲ್ವೋ ಈ ಪ್ರಕರಣದಲ್ಲಿ A2 ಆಗಿರೋದ್ರಿಂದ ದರ್ಶನ್ಗೆ ಆತಂಕ ಕಾಡ್ತಾ ಇದೆ. ಇನ್ನು ಬೇಲ್ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಲಾಯರ್ ಜೊತೆಯಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ. ಚಾರ್ಜ್ ಶೀಟ್ ಪ್ರತಿ ತಲುಪಿದ ಬಳಿಕ ದರ್ಶನ್ ಪರ ವಕೀಲರು ಬಹುತೇಕ ಸೋಮವಾರ ಅಥವಾ ಮಂಗಳವಾರ ಜಾಮೀನಿಗೆ ACMM ಕೋರ್ಟ್ಗೆ ಅರ್ಜಿಯನ್ನ ಹಾಕೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದಾರೆ ಅಂತ ಮಾಹಿತಿಗಳು ಸಿಕ್ಕಿದೆ. ಇಷ್ಟು ದಿನ ದರ್ಶನ್ ಪರ ವಕೀಲರು ಕಾಯ್ತಾ ಇದ್ದಿದ್ದೆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಕೋರ್ಟಿಗೆ ಸಲ್ಲಿಕೆ ಮಾಡಲಿ ಅಂತೇಳಿ. ಅದರಂತೆ ಮೊನ್ನೆ ಸಲ್ಲಿಕೆ ಆಗಿರೋದ್ರಿಂದ ಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ A2 ಆಗಿದ್ದಾರೆ. ಪಿತೂರಿ ಕಿಡ್ನಾಪ್ ಹಾಗೇನೆ ಕೊಲೆ ಸಂಚಿನ ರೂವಾರಿ ಅಂತೇಳಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿರೋದ್ರಿಂದ ಗ್ಯಾಂಗ್ ಕಟ್ಕೊಂಡು ಹಲ್ಲೆ ಮಾಡಿ ಕೊಂದಿರುವಂತ ಆರೋಪ ಕೂಡ ಎದುರಿಸ್ತಾ ಇರೋದ್ರಿಂದ ಇವರಿಗೆ ಈ ಹಂತದಲ್ಲಿ ಬೇಲ್ ಸಿಗುತ್ತಾ ಇಲ್ವಾ ಅಂತ ಸಹಜವಾಗಿ ಆತಂಕ ಇದೆ. ಇನ್ನೊಂದ್ ಕಡೆ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುಂಚಿತವಾಗಿನೇ ಪವಿತ್ರ ಬೇಲ್ಗೆ ಅರ್ಜಿಯನ್ನ ಹಾಕೊಂಡಿದ್ರು, ವಜಾ ಆಗೋಯ್ತು. ಈಗ ಹೈಕೋರ್ಟ್ ಮೆಟ್ಲನ್ನು ಕೂಡ ಹತ್ತಿದ್ರು, ಅಲ್ಲೂ ಕೂಡ ಈಗ ಬೇಲ್ನ ಭಾಗ್ಯ ಸಿಗ್ತಾ ಇಲ್ಲ. ಈ ಆತಂಕದಲ್ಲೇ ದರ್ಶನ್ ಕೂಡ ಇದ್ದಾರೆ. ಇನ್ನು ಪ್ರಬಲವಾದಂತ ಸಾಕ್ಷಿಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. 231 ಸಾಕ್ಷಿಗಳನ್ನೆಲ್ಲ ಹೇಳಿಕೆಗಳನ್ನ ಉಲ್ಲೇಖ ಮಾಡಿರೋದ್ರಿಂದ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲ ಸ್ಟ್ರಾಂಗ್ ಆಗಿ ಇವರ ವಿರುದ್ಧ ಇರೋದ್ರಿಂದ ತನಗೆ ಬೇಲ್ ಸಿಗುತ್ತಾ ಇಲ್ವಾ ಅಂತೇಳಿ ಟೆನ್ಷನ್ ಅಲ್ಲಿ ಬಳ್ಳಾರಿ ಜೈಲಲ್ಲಿರುವಂತ ದರ್ಶನ್ ದಿನಗಳನ್ನ ದೂಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನ ಬೇಲ್ಗೆ ಪವಿತ್ರ ಪ್ರಯತ್ನ ಪಟ್ಟಿದ್ರು, ಅದು ಸಕ್ಸಸ್ ಆಗಿಲ್ಲ. ಹೀಗಾಗಿ ತನಗೆ ಸಿಗುತ್ತಾ ಇಲ್ವಾ ಅಂತೇಳಿ ದರ್ಶನ್ ಟೆನ್ಷನ್ ಅಲ್ಲಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಈ ಪ್ರಕರಣದಲ್ಲಿ ದರ್ಶನ್ A2 ಆಗಿರೋದ್ರಿಂದ A1ಗಂತೂ ಈಗ ಬೇಲ್ ಸಿಕ್ಕಿಲ್ಲ, ಹಾಗಾಗಿ A2ಗೆ ಜಾಮೀನು ಸಿಗುವಂತ ಚಾನ್ಸಸ್, ಅದರಲ್ಲೂ ಈಗ ಕಿಡ್ನಾಪ್ನ ರೂವಾರಿ ಪ್ರಬಲವಾಗಿ ಹೊಡೆದಿರುವಂತ ಕೊಲೆಯಲ್ಲಿ ಪಾತ್ರ ಇರುವಂತ ರೂವಾರಿ ಟೆಕ್ನಿಕಲ್ ಎವಿಡೆನ್ಸ್ ಕೂಡ ದರ್ಶನ್ ವಿರುದ್ಧ ಸ್ಟ್ರಾಂಗ್ ಆಗಿರೋದ್ರಿಂದ ಈ ಹಂತದಲ್ಲಿ ಬೇಲ್ ಸಿಗುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ ಇರುತ್ತೆ ಮಂಜು? ಶರ್ಮಿತ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಪ್ರಕರಣದ A1 ಆರೋಪಿಯಾಗಿದ್ದಂತಹ ಪವಿತ್ರಾಗೌಡ ಜಾಮೀನಿನ ಮೊರೆ ಹೋಗಿದ್ರು. ಆದ್ರೆ ಕೆಳಹಂತದ ನ್ಯಾಯಾಲಯದಲ್ಲಿ ಜಾಮೀನ್ ರಿಜೆಕ್ಟ್ ಕೂಡ ಮಾಡಲಾಯಿತು. ರಿಜೆಕ್ಟ್ ಆದಂತಹ ಬೆನ್ನಲ್ಲಿ ಈಗ ಪವಿತ್ರಾಗೌಡ ಹೈಕೋರ್ಟ್ಗೆ ಒಂದು ಜಾಮೀನು ಕೋರಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಆದ್ರೆ ನಟ ದರ್ಶನ್ ಮಾತ್ರ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಲಿ, ಚಾರ್ಜ್ ಶೀಟ್ ಆದಂತಹ ಬಳಿಕ ಅದರಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖವನ್ನು ಮಾಡಿದ್ದಾರೆ, ಏನೆಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದೆ ಅದನ್ನ ಪರಿಶೀಲನೆ ಮಾಡಿದಂತಹ ಬಳಿಕ ಜಾಮೀನಿನ ಮೊರೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ರು. ಕೊನೆಗೂ ಕೂಡ ಅಷ್ಟೇ, ಪೊಲೀಸರು 3 ದಿನಗಳ ಹಿಂದೆ ಚಾರ್ಜ್ ಶೀಟ್ ಅನ್ನು ಕೂಡ ಫೈಲ್ ಮಾಡಿದ್ದಾರೆ. ಚಾರ್ಜ್ ಶೀಟ್ ಸಬ್ಮಿಟ್ ಆದಂತಹ ಬಳಿಕ ಬಳ್ಳಾರಿಯಲ್ಲಿರುವಂತಹ ದರ್ಶನ್ ಅನ್ನ ಭೇಟಿ ಮಾಡಿ ವಿಜಯಲಕ್ಷ್ಮಿ ಅವರು ವಕಾಲತ್ಗೆ ಒಂದು ಸೈನ್ ಅನ್ನು ಕೂಡ ಈಗಾಗಲೇ ಮಾಡಿಸ್ಕೊಂಡು ಬಂದಿದ್ದಾರೆ. ಬಹುತೇಕ ಸೋಮವಾರ ಚಾರ್ಜ್ ಶೀಟ್ ಕೂಡ ಅಷ್ಟೇ ಅಕ್ಯೂಸ್ಡ್ ಕಾಪಿ ಅಂತ ಹೇಳಿ ಕೊಡ್ತಾರೆ. ಅವಾಗ ನಟ ದರ್ಶನ್ನ ಪರ ವಕೀಲರಿಗೂ ಕೂಡ ಅಷ್ಟೇ ಒಂದು ಕಾಪಿ ಹೋಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅದರಲ್ಲಿ ಏನೆಲ್ಲ ಅಂಶಗಳಿದೆ, ಏನೆಲ್ಲ ನಟ ದರ್ಶನ್ನ ವಿರುದ್ಧವಾಗಿ ಸಾಕ್ಷ್ಯಗಳ ಸಂಗ್ರಹ ಮಾಡಿದರೆ ಮತ್ತು ಯಾವ ಒಂದು ಆಧಾರದ ಮೇಲೆ ಮತ್ತು ಯಾವ ಒಂದು ವಾದದ ಮೇಲೆ ನಾವು ಜಾಮೀನನ್ನು ತಗೊಳ್ಳಬಹುದು ಅನ್ನುವಂಥದ್ದನ್ನು ಪರಿಗಣಿಸಿ ತದನಂತರ ಸೋಮವಾರ ಅಥವಾ ಮಂಗಳವಾರ ಸೆಷನ್ಸ್ ಕೋರ್ಟ್ನಲ್ಲಿ ನಟ ದರ್ಶನ್ನ ಪರ ವಕೀಲರು ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡಲು ಎಲ್ಲ ರೀತಿಯಂಥ ತಯಾರಿಗಳನ್ನು ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಯಾಕಂದರೆ ದರ್ಶನ್ ವೆಯ್ಟ್ ಮಾಡ್ತಿದ್ದಿದ್ದು ಒಂದೇ ರೀಸನ್ಗೋಸ್ಕರ, ಏನೆಲ್ಲ ಚಾರ್ಜಸ್ ನನ್ನ ಮೇಲೆ ಇರುತ್ತೆ, ಏನೆಲ್ಲ ಸಾಕ್ಷ್ಯಾಧಾರಗಳಿರುತ್ತೆ ಮತ್ತು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನ್ನ ಇನ್ವಾಲ್ವ್ಮೆಂಟ್ ಏನು ಅನ್ನುವಂಥದ್ದನ್ನು ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡ್ತಾರೆ. ಅದಾದಂತಹ ಬಳಿಕ ಅದರ ಮೇಲೆ ನಾವು ವಾದ ಮತ್ತು ಪ್ರತಿವಾದವನ್ನು ಮಾಡಿಕೊಂಡು ಬೇಲ್ ತಗೊಳ್ಳೋಣ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಟ ದರ್ಶನ್ ಇದ್ರು. ಇದೇ ಒಂದು ಕಾರಣಕ್ಕೋಸ್ಕರ ಯಾರೇ ಬೇಲ್ಗೆ ಅಪ್ಲೈ ಮಾಡಿಕೊಂಡ್ರು ಕೂಡ ನಟ ದರ್ಶನ್ ಮಾತ್ರ ಜಾಮೀನಿನ ಮೊರೆ ಹೋಗ್ತಿರಲಿಲ್ಲ. ಈಗ ಚಾರ್ಜ್ ಶೀಟ್ ಸಬ್ಮಿಟ್ ಆಗಿರುವಂತಹ ಕಾರಣಕ್ಕೋಸ್ಕರ ಪತ್ನಿ ಮತ್ತು ತನ್ನ ಸಹೋದರನ ಜೊತೆ ಕೂಡ ಅಷ್ಟೇ ನಿನ್ನೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಮುಂದೆ ಏನು ಮಾಡ್ಬೋದು ಮತ್ತು ಯಾವ ಅಡ್ವೊಕೇಟ್ನ ಮುಖಾಂತರವಾಗಿ ಜಾಮೀನನ್ನು ಪಡೆಯುವಂಥ ಒಂದು ಕೆಲಸವನ್ನು ಮಾಡಬೇಕು ಮತ್ತು ಏನೆಲ್ಲ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ನಿನ್ನೆ ವಿಜಯಲಕ್ಷ್ಮಿ ಮುಖಾಂತರವಾಗಿ ಕೂಡ ನಟ ದರ್ಶನ್ ಪಡ್ಕೊಳ್ತಾರೆ. ಪಡ್ಕೊಂಡಿದ್ದಂತ ಬಳಿಕ ವಕಾಲತ್ತಿಗೆ ಸೈನ್ ಹಾಕಿ ಕೊಟ್ಟಿದ್ದಾರೆ. ಬಹುತೇಕ ಸೋಮವಾರ ಅಥವಾ ಮಂಗಳವಾರದಂದು ನಟ ದರ್ಶನ್ ಜಾಮೀನು ಕೋರಿ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಶರ್ಮಿತಾ.